ನಿಮ್ಗೆ ಬಂದು ಸ್ಟಾರ್ಟಿಂಗ್ ಬಂದು 8,000 ಇಂದ ಇದೆ, 8,000 ಇದೆ, 13,000 ಇದೆ, 17,000 ಇದೆ. ಇದು ನಿಮ್ಗೆ 10 ಲೀಟ್ರ್ ಹಾಲು ಕರಿಯೋಕ್ಕೆ ನಿಮ್ಗೆ 4 ರಿಂದ 10 ನಿಮಿಷ ಟೈಮ್ ತಗೊಳುತ್ತೆ. ಕರೆಂಟಿಂದ ಆದರೆ 3 ರಿಂದ 7 ನಿಮಿಷ ಟೈಮ್ ತಗೊಳುತ್ತೆ. ಇದು ನಿಮಗೆ ಹಾಲು ಬಂದು ಶುದ್ಧವಾಗಿ ಬರುತ್ತೆ ಮತ್ತು ಹೈಜಿನಿಕ್ ಆಗಿರುತ್ತೆ. ನಿಮ್ಗೆ ಇದರಲ್ಲಿ ಹಸುಗೆ ಯಾವುದೇ ಕಣಗಳು ಅನ್ನೋದು ಸಾಯಲ್ಲ. ನಾವು ಕೈಯಲ್ಲಿಂದ ಇನ್ನೋದ್ರಿಂದ ನಿಮಗೆ ಕಣಗಳು ಅನ್ನೋದು ಸಾಯುತ್ತೆ. ಇದರಲ್ಲಿ ನಿಮಗೆ ಸೆಲ್ ಡ್ಯಾಮೇಜ್ ಅನ್ನೋದು ಕಮ್ಮಿ ಬರುತ್ತೆ. ವಿತ್ ನಿಮಗೆ ಮಿಲ್ಕ್ ಬಂದು ಪ್ಯೂರಾಗಿ ಬರುತ್ತೆ, ಕ್ಯಾನಲ್ಲಿ ಬಂದು ಸ್ಟೋರ್ ಆಗುತ್ತೆ, ಈಸಿ ಮೇಂಟೆನೆನ್ಸ್ ಬರುತ್ತೆ. ಇದು ಪಿಸ್ಟನ್ ಟೇಬಲ್ ಬರುತ್ತೆ. ಹಸಿ ಅಡಿಕೆ ಸುಲಿಯೋ ಯಂತ್ರ ಇದು 3HP ಸಿಂಗಲ್ ಫೇಸ್ ಮಾಡಲ್ಲು. ಇದು ಗಂಟೆಗೆ 12 ಚೀಲ ಸುಲಿಯುತ್ತೆ. ಆಮೇಲೆ ಇದು ಗೇರ್ ಮಾಡಲ್ ಇದೆ. ಇದರಲ್ಲಿ ನಿಮಗೆ ಟೈಮ್ ಚೇಂಜ್ ಆಗೋದಾಗಲಿ ಇನ್ನೊಂದು ಪ್ರಾಬ್ಲಮ್ಸ್ ಆಗಲಿ ಇರೋದಿಲ್ಲ. ಇದು ಮೇಂಟೆನೆನ್ಸ್ ಫ್ರೀ ಇರುತ್ತೆ. ಆಮೇಲೆ ಇದರಲ್ಲಿ ನಿಮಗೆ ಔಟ್ಪುಟ್ ಜಾಸ್ತಿ ಬರುತ್ತೆ. ಹಸಿರುಗೋಟು ಸಹ ಸುಲಿಗೆ ಆಗುತ್ತೆ. ಇದರಲ್ಲಿ ಬೇರೆ ಮಾಡಲಲ್ಲಿ ನಿಮಗೆ ಹಸಿರುಗೋಟು ಸುಲಿಗೆ ಆಗೋಲ್ಲ, ಬಟ್ ಈ ಮಾಡಲಲ್ಲಿ ನಿಮ್ಗೆ ಹಸಿರುಗೋಟು ಸುಲಿಗೆ ಆಗುತ್ತೆ. ಆಮೇಲೆ ಇದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಸಹ ಇದೆ. ಇದು ಹಾಲು ಕರೆಯೋ ಯಂತ್ರ. ಇದು ವ್ಯಾಕ್ಯೂಮಿಂದ ಆಪ್ರೇಟ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಕರೆಂಟ್ ಇರಬೇಕು. ಕರೆಂಟಿಂದ ವ್ಯಾಕ್ಯೂಮ್ ಜನ್ರೇಟ್ ಆಗುತ್ತೆ. ವ್ಯಾಕ್ಯೂಮಿಂದ ಇದು ಕನೆಕ್ಟ್ ಮಾಡಿಕೊಂಡು ಬಕೆಟ್ ಸಿಸ್ಟಮ್ ವರ್ಕ್ ಆಗುತ್ತೆ. ಸೊ ಇದನ್ನು ಹಾಲು ಕರೆಯೋದು ವ್ಯಾಕ್ಯೂಮಿಂದ ವರ್ಕ್ ಆಗುತ್ತೆ. ಸೊ ಅದರದ್ದು ಆಕ್ಸೆಸರೀಸ್ ಇದು ಕೆಚ್ಚಲು ಬಾವು ಆಗದೇ ಇರೋದಕ್ಕೆ ಲ್ಯಾಕ್ಟಿಫೆನ್ಸ್ ಅಂತ. ಆಫ್ಟರ್ ಹಾಲು ಕರೆದಾದ್ಮೇಲೆ ಕೆಚ್ಚಲಿಗೆ ಅಪ್ಲೈ ಮಾಡ್ತಂದ್ರೆ ಕೆಚ್ಚಲು ಬಾವು ಬರೋಲ್ಲ. ಸೊ ಕೆಚ್ಚಲು ಬಾವು ಆಗದೇ ಇರೋದು ಇದು CMT ಕಿಟ್ ಅಂತ. ಕೆಚ್ಚಲು ಬಾವು ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ಇದು CMT ಕಿಟ್ ಅಂತ ಇದು ಸಪ್ಲೈ ಮಾಡ್ತಾಯಿದ್ದೀವಿ. ಇದು ಕರುಗಳಿಗೆ ಹಾಲು ಕುಡಿಸೋಕ್ಕೆ ಕಾಫ್ ಫೀಡಿಂಗ್ ಬಾಟಲ್ ಸಪ್ಲೈ ಮಾಡ್ತಾಯಿದ್ದೀವಿ. ವರ್ಷ ಅಸೋಸಿಯೇಟ್ ಅಂತ ಚಿತ್ರದುರ್ಗದಿಂದ ಬಂದಿರೋದು. ನಾವು ಕೃಷಿ ಯಂತ್ರಧಾರೆ ABC4D ಇದೆ ನಮ್ಮ ಹತ್ರ. ಓಕೆನಾ, ನಮ್ಮ ಹತ್ರ ಕೃಷಿಗೆ ಸಂಬಂಧಪಟ್ಟಿದ್ದು ಎಲ್ಲನೂ ಸಿಗುತ್ತೆ. ಇದು ಹೊಂಡ ಅಲ್ಲಪ್ಪ, ಸ್ಪ್ರೇಯರ್ ಡಿವಿಷನ್. ಇದು ಸ್ಪ್ರೇಯರ್ ಡಿವಿಷನು. ಸ್ಪ್ರೇಯರಲ್ಲಿ ನಮ್ಮದು ಇಷ್ಟು ವೆರೈಟಿ ಸ್ಪ್ರೇಯರ್ ಸಿಗುತ್ತೆ. ಮತ್ತು ಆ ಥರ ಬಂದರೆ ಅದೇ ಥರ ಈ ಕಡೆ ಕೃಷಿ ಯಂತ್ರದಲ್ಲಿ ಏನೇನು ನಮಗೆ ಬಾಡಿಗೆ ಸಮೇತ ದೊರಕುತ್ತೆ. ಇದು ಮಲ್ಚರ್ ಅಂತೀವಿ. ಮತ್ತು ಇದು ರೀಪರು. ಹಂಗಾಗಿ ಇದು ಶೆಡ್ಡರು. ಯಾವ ಟಿವಿ ಇದು ಶೆಡ್ಡರು. ರೋಟಾವೇಟ್ರ್ ಅಂತ ಟ್ರ್ಯಾಕ್ಟ್ರಿಗೆ ಫಿಟ್ ಮಾಡ್ಕೊಂಡು ಕೃಷಿ ಭೂಮಿನ ಬಿತ್ತನೆ ಮಾಡೋಕ್ಕೆ ಮೊದಲು ಕೃಷಿ ಭೂಮಿನ ಇದು ಮಾಡೋವಂಥದ್ದು. ಇದೆಲ್ಲ ಫ್ಯೂಚರ್ಡ್ ಮಿಷಿನ್ ಸರ್. ಪವರ್ ಶ್ರೆಡ್ಡರ್, ಪವರ್ ಏರೋ, ರೋಟಾವೇಟರ್, ಪೋಸ್ಟ್ ಹೋಲ್ ಡಿಗ್ಗರ್ ಇನ್ನೂ ನಮ್ಮ ಇಂಡಿಯಾಗೆ ಬಂದಿಲ್ಲ, ಮುಂದಿನ ಪೀಳಿಗೆಗಾಗಿ ಬರ್ತವೆ. ಸೊ ನಮ್ಮ ಕಂಪ್ನಿಲಿ ಇದೆಲ್ಲ ಅವೈಲಬಲ್ ಇದೆ. ಕೃಷಿ ಇಲಾಖೆಯಲ್ಲಿ ರೈತರಿಗೂ ಉಪಯೋಗ ಆಗಲಿ, ಮಾಹಿತಿ ಸಿಗಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಸ್ಟಾಲನ್ನು ಇಕ್ಕಿದ್ದೀವಿ. ಇದು ಡ್ರಿಪ್ ಇರಿಗೇಷನ್ ಪರ್ಪಸ್ಗೆ ಯೂಸ್ ಮಾಡೋದು. ಹೈಡ್ರೋಸೈಕ್ಲೋನ್ ಫಿಲ್ಟರ್ ಅಂತ. ಆಮೇಲೆ ಹೈಡ್ರೋಸೈಕ್ಲೋನಿಂದ ಇದು ಫರ್ಟಿಗೇಷನ್ಗೆ, ಹನಿ ನೀರಾವರಿ ಮೂಲಕ ಗೊಬ್ಬರ ಕೊಡೋಕ್ಕೆ. ಆಮೇಲೆ ಸ್ಕ್ರೀನ್ ಫಿಲ್ಟರ್. ಈ ಹೈಡ್ರೋಸೈಕ್ಲೋನ್ ಫಿಲ್ಟರ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ನೀವು ಬೋರ್ವೆಲ್ಲಲ್ಲಿ ಏನಾದರೂ ಸಿಲ್ಟ್ ಮರಳಿನ ಕಣ ಎಲ್ಲ ಬಂದರೆ ಅದನ್ನು ಸೋಸುತ್ತದೆ. ಇದು ಒಂದು ಸೆಂಟ್ರಿಫಿಕಲ್ ಮೋಷನಲ್ಲಿ ಕೆಲಸ ಮಾಡುತ್ತೆ. ನೀರು ಇಲ್ಲಿ ಪಾಸಾಗಿ ನೀರು ಮೋಷನ್ ಆಗುತ್ತೆ. ಹೆವಿ ಪಾರ್ಟಿಕಲ್ಸ್ ಡೌನ್ ಹೋಗುತ್ತೆ. ಓನ್ಲಿ ಪ್ಯೂರ್ ವಾಟರ್ ಮೇಲೆ ಬರುತ್ತೆ. ಆಮೇಲೆ ಇದೆಲ್ಲ ವೆಂಚುರಿ ಸಿಸ್ಟಮ್ ಫಾರ್ ಫರ್ಟಿಗೇಷನ್ ಪರ್ಪಸ್, ಹನಿ ನೀರಾವರಿ ಮೂಲಕ ಗೊಬ್ಬರ ಕೊಡೋಕ್ಕೆ ಇದು. ಆಮೇಲೆ ಸ್ಕ್ರೀನ್ ಫಿಲ್ಟರ್, ನೀವು ಹನಿ ನೀರಾವರಿ ಮೂಲಕ ಡ್ರಿಪ್ ಇರಿಗೇಷನ್ ಮಾಡೋಕ್ಕೆ. ಇದು ಇನ್ಲೆಟ್ ಮೂಲಕ ನೀರು ಬರುತ್ತೆ. ನೆಕ್ಸ್ಟು ಇದು ಔಟ್ ಆಗುತ್ತೆ. ಇದು ಕೆರೆ, ಬಾವಿ ಮೂಲಕ ಕೆಸರು ನೀರನ್ನು ಫಿಲ್ಟ್ರೇಷನ್ ಮಾಡಿ ಹನಿ ನೀರಾವರಿಗೆ ಕೊಡಲಿಕ್ಕೆ. ಇದು ಡ್ರಿಪ್ ಕಾಯ್ಲರ್. ಈ ಲ್ಯಾಂಡಲ್ಲಿ ಡ್ರಿಪ್ ಇರಿಗೇಷನ್ ಮಾಡಿದಾಗ ಡ್ರಿಪ್ ಲ್ಯಾಟರನ್ನು ರೋಲ್ ಮಾಡೋಕ್ಕೆ ವೈಂಡರ್ ಅಂತಾರೆ, ಡ್ರಿಪ್ ಕಾಯ್ಲರ್ ಅಂತಾರೆ. ಇದರ ಮೂಲಕ ಡ್ರಿಪ್ ಲ್ಯಾಟರನ್ನು ಸುತ್ತಿ ಇಡ್ಬೋದು.